हाय हेलो फ्रेंड्स, एल्लरिगू नमस्कार। ಮಣ್ಣಿನ ಪಾತ್ರೆ ಅಡುಗೆಗಳು ಚಾನೆಲ್ಗೆ ಸ್ವಾಗತ। ಇವತ್ತಿನ ದಿನ ಗಟ್ಟಿ ಬೇಳೆ ಪಲ್ಲೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದೀನಿ। ಬಿಸಿ ರೊಟ್ಟಿ ಚಪಾತಿ ಅನ್ನ ಜೊತೆ ತಿನ್ನೋದಕ್ಕೆ ತುಂಬ ಟೇಸ್ಟ್ ಇರುತ್ತೆ। ಬನ್ನಿ ಹಾಗಾದ್ರೆ ಮಾಡೋ ವಿಧಾನ ನೋಡ್ಕೋಣ। 1 ಕಪ್ನಷ್ಟು ತೊಗರಿ ಬೇಳೆ, 1/2 ಕಪ್ನಷ್ಟು ಕಡಲೆಕಾಯಿ ಬೀಜ, 1/2 ಕಪ್ನಷ್ಟು ಕಡಲೆ ಬೇಳೆ, ಇವಿಷ್ಟು ಪದಾರ್ಥಗಳನ್ನು ಕ್ಲೀನ್ ಆಗಿ ಒಂದೆರಡು ಸಾರಿ ತೊಳೆದುಬಿಟ್ಟು ಇದಕ್ಕೆ ಒಂದೆರಡು ಗ್ಲಾಸ್ನಷ್ಟು ನೀರು ಹಾಕಿ 1/2 ಚಮಚದಷ್ಟು ಎಣ್ಣೆನ ಹಾಕಿ ಒಲೆ ಮೇಲೆ ಬೇಯಿಸ್ತಾ ಇದೀನಿ। ಈ ಬೇಳೆ ಅದೆಲ್ಲ ಚೆನ್ನಾಗಿ ಬೇಯಲಿ ಅಷ್ಟರಲ್ಲಿ ಸೊಪ್ಪುಗಳನ್ನು ಕಟ್ ಮಾಡಿ ಇಟ್ಕೊಳ್ತೀನಿ। ಈಗ ಈರುಳ್ಳಿ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸ್ಕೆ ಸೊಪ್ಪು, ಪಾಲಕ್ ಸೊಪ್ಪು ಇವೆಲ್ಲ 1/2 ಕಟ್ನಷ್ಟು ತೊಗೊಂಡಿದ್ದೀನಿ। ಇವನ್ನ ಕ್ಲೀನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ। ಈಗ ಬೇಳೆ ಕೂಡ ಬೆಂದಿದೆ, ಚೆನ್ನಾಗಿ ಬೆಂದಿದೆ, ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಬೇಕು। ಈಗ ಬೆಂದಿರೋ ಬೇಳೆಗೆ ಈ ಕಟ್ ಮಾಡಿಟ್ಕೊಂಡಿರೋ ಸೊಪ್ಪುಗಳನ್ನೇನಿದೆಯಲ್ಲ ಅದನ್ನ ಹಾಕ್ಕೊಳ್ತಾ ಇದ್ದೀನಿ। ತುಂಬ ಸಿಂಪಲ್, ಇದಕ್ಕೇನು ಒಗ್ಗರಣೆ ಹಾಕೋ ಅವಶ್ಯಕತೆ ಕೂಡ ಇಲ್ಲ, ತುಂಬ ಟೇಸ್ಟ್ ಇರುತ್ತೆ। ಈ ಸೊಪ್ಪು ಹಾಕಿದ ಮೇಲೂ ಕೂಡ ಜಾಸ್ತಿ ಬೇಯಿಸೋಕೆ ಹೋಗಬೇಡಿ, ಯಾಕೆಂದರೆ ಸೊಪ್ಪುಗಳಲ್ಲಿರುವಂತಹ ಏನಿರುತ್ತೆ ಒಳ್ಳೆಯ ಗುಣಗಳೆಲ್ಲ ಕಡಿಮೆ ಆಗಿಬಿಡುತ್ತೆ। ಸೊ ಇದನ್ನ ಜಾಸ್ತಿ ಬೇಯಿಸ್ಕೊಂಡ್ರೆ ಅದರಲ್ಲಿರೋ ಜೀವಸತ್ವ ಕಡಿಮೆ ಆಗೋದ್ರಿಂದ ನಾವು ಇದನ್ನ ಜಾಸ್ತಿ ಕೂಡ ಸೊಪ್ಪನ್ನು ಬೇಯಿಸ್ಕೊಳ್ಬಾರ್ದು। ಈಗ ನೋಡಿ ಇದು ಚೆನ್ನಾಗಿ ಬೆಂದಿದೆ, ಇದಕ್ಕೊಂದು ಮೆಣಸಿನ್ಕಾಯಿ ಪೇಸ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ। ಇಲ್ಲಿ ಒಂದು ಪ್ಲೇಟ್ಗೆ ನಾನು ಉಪ್ಪು, 1/2 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಸಾಂಬಾರ್ ಪುಡಿ, ಇದನ್ನ ಮಾಡೋದು ಹೇಗೆ ಅಂತ ಉತ್ತರ ಕರ್ನಾಟಕದ ಅಡುಗೆಗಳ ಚಾನಲ್ನಲ್ಲಿ ನೀವು ನೋಡ್ಬೋದು, ತುಂಬ ಟೇಸ್ಟ್ ಇರುತ್ತೆ ಈ ಸಾಂಬಾರ್ ಪುಡಿ, ಎಲ್ಲದಕ್ಕೂ ಒಂದು ಅನುಕೂಲ ಆಗುತ್ತೆ ಇದನ್ನ ಮಾಡಿಟ್ರೆ। ಹಾಗೆ 1/4 ಚಮಚದಷ್ಟು ಅರಶಿನ ಪುಡಿ, 1 ಗಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆನಂತರ 5-6 ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕಾಗತ್ತೆ। ನೀವು ಖಾರಕ್ಕೆ ನೋಡಿ ಹೆಚ್ಚು ಕಡಿಮೆ ಹಾಕ್ಬೋದು। ಆನಂತರ ಇಲ್ಲಿ ಹಸಿಮೆಣಸಿನ್ಕಾಯಿ ಪೇಸ್ಟ್ನ ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಹಾಕಿದ್ದೀನಿ। ಇವಾಗ 1/2 ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೆ, ಅದನ್ನ ರಸ ತೆಗೆದು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ। ಇದು ಹಾಕೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ। ಆನಂತರ ಈಗ 1-2 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಇವಾಗ ನೋಡಿದ್ರಲ್ಲ ಈಗ ರೆಡಿ ಆಗಿದೆ। ಇದಕ್ಕೆ ಮೊದಲೇ ಹೇಳಿದೆ ಒಗ್ಗರಣೆ ಹಾಕೋ ಅವಶ್ಯಕತೆ ಏನಿಲ್ಲ ಅಂತ, ಬೇಕಿದ್ರೆ ನೀವು ಇನ್ನೊಂದು ಸ್ವಲ್ಪ ಎಣ್ಣೆ ಕೂಡ ಹಾಕ್ಬೋದು ಅಷ್ಟೇ। ಇವತ್ತು ನಾನು ಮಾಡಿರುವಂಥ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ। ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ। ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು।